164ನೇ ಮಹಾಸಂಚಿಕೆಗೆ ನಮ್ಮ ಪ್ರವೇಶ. ಈ ಎರಡನೇ ಸೆಷನ್ನಲ್ಲಿ ಶಿವಶಕ್ತಿ ಕಲಾಕೇಂದ್ರದ ಗಡಿಯಾರದಲ್ಲಿ ಈಗ 11:26 ಈ 30ನೇ ತಾರೀಕು ಏಪ್ರಿಲ್ 2021 ಶುಕ್ರವಾರದ ಸೆಕೆಂಡ್ ಸೆಷನ್ನಲ್ಲಿ ದಶಾವತಾರ ಮಹಾವಿಷ್ಣು, ಇದರಲ್ಲಿ ಬುದ್ಧಾವತಾರದ 48ನೇ ವಿಭಾಗಕ್ಕೆ ಪ್ರವೇಶ ಮಾಡೋಣ. ಒಂದು ಒಳ್ಳೆಯ ವಾಡಿಕೆ ನೀವೆಲ್ಲ ಹೇಳಿರೋ ಪ್ರಕಾರ ಸರ್, ಎಷ್ಟೊಂದು ಹೊಸ ಶಾಂತಿ ಮಂತ್ರಗಳನ್ನು ನೀವು ಅದರ ಬಗ್ಗೆ ವಿವರಣೆ ಕೊಟ್ಟು ಕೊಂಚ ರಿಸೈಟ್ ಮಾಡಿ ಸಂಗೀತದ ಸ್ವರೂಪದಲ್ಲಿ. ನಿಜ ಅದು ಮಂತ್ರ ರೂಪದಲ್ಲೂ ಇದೆ, ಸಂಗೀತ ರೂಪದಲ್ಲಿ ಹೇಳೋದು ನಮ್ಮ ಗುರುಗಳು ನನಗೆ ಒಂದು ರೀತಿಯಾದ ಲೈಸೆನ್ಸ್ ಕೊಟ್ಟಿದ್ದಾರೆ ಸಂಗೀತದ ಮೂಲಕ ಹಾಡೋದ್ರಲ್ಲಿ ತಪ್ಪೇನಿಲ್ಲ ಅಂತ. ಅದನ್ನು ನೀವುಗಳು ಎಲ್ಲ ಮೆಚ್ಕೊಳ್ತಾ ಇದ್ದೀರಾ. ಈ ದೃಷ್ಟಿಯಲ್ಲಿ ಇದನ್ನು ಮುಂದುವರಿಸ್ತಾ ಈಗ ಇನ್ನಷ್ಟು ಶಾಂತಿ ಮಂತ್ರಗಳು, ಅದರಲ್ಲಿ ಇದೆಲ್ಲ ಕೃಷ್ಣ ಯಜುರ್ವೇದದ ತೈತ್ತರಿಯ ಸಮಿತಿಯಲ್ಲಿ ಬರುವಂಥ ಶಾಂತಿ ಮಂತ್ರಗಳು. ಈ ದಿಶೆಯಲ್ಲಿ ಒಂದು ಟೆಕ್ಸ್ಟ್ ಅದು ಓದ್ಬಿಡ್ತೀನಿ. ಓಂ ಪೃಥಿವೀತೆ ಅಂತರಿಕ್ಷೇಣ ವಾಯುಶ್ಚಿದ್ರಂ ಬಿಷಜ್ಜತು ದ್ಯೌಸ್ತೆ ನಕ್ಷತ್ರೈಸ್ಸಹ ರೂಪಂ ಕೃಣೋತು ಸಾಧುಯ. ಓಂ ಶಾಂತಿ ಶಾಂತಿ ಶಾಂತಿ. ಪೃಥಿವೀತೆ ಅಂತರಿಕ್ಷೇಣ ಓಂ ಪೃಥಿವೀತೆ ಅಂತರಿಕ್ಷೇಣ ವಾಯುಶ್ಚಿದ್ರಂ ವಾಯುಶ್ಚಿದ್ರಂ
ಬಿಷಜ್ಯತೋ ದ್ಯೌಸ್ತೆ ನಕ್ಷತ್ರೈಸಹ ರೂಪಂ ಕೃಣೋತು ರೂಪಂ ಕೃಣೋತು ಸಾಧುಯ ರೂಪಂ ಕೃಣೋತು ಸಾಧುಯ ಓಂ ಶಾಂತಿ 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 ಓಂ ಪೃಥಿವೀತೇ ಅಂತರಿಕ್ಷೇಣ ವಾಯುಶ್ಚಿದ್ರಂ ಬಿಷಜ್ಜತು ದ್ಯೌಸ್ತೆ ನಕ್ಷತ್ರೈಸ್ಸ ರೂಪಂ ಕೃಣೋತು ಸಾಧುಯ ಓಂ ಶಾಂತಿ ಶಾಂತಿ ಶಾಂತಿ. ಈ ಬುದ್ಧಾವತಾರದ 48ನೆಯ ಈ ಸಂಚಿಕೆಗೆ ಕೃಷ್ಣ ಯಜುರ್ವೇದದ ತೈತ್ತರಿಯ ಸಮಿತಿಯ ಅಸ್ಥಿಗಳು ಮತ್ತು ಸಂಧಿಗಳ ಶಾಂತಿ ಅಂತ ಇವುಗಳನ್ನೆಲ್ಲ ಆ ಹೆಡ್ಡಲ್ಲಿ ಬರುವಂಥದ್ದು. ಇದರಲ್ಲಿ ಇದರ ಭಾವಾರ್ಥ ಭೂಮಿಯ ಅಂತರಿಕ್ಷ ಮತ್ತು ವಾಯುವಿನೊಡಗೂಡಿ ನಿನ್ನ ಅಂಗಗಳ ಬಿರುಕುಗಳು ಗುಣ ಹೊಂದಿಸಲಿ, ಸ್ವರ್ಗವು ನಕ್ಷತ್ರಗಳೊಂದಿಗೆ ಸೇರಿ ನಿನ್ನ ರೂಪವನ್ನು ಪರಿಪೂರ್ಣಗೊಳಿಸಲಿ ಅಂದರೆ ಸಾಧುಗೊಳಿಸಲಿ ಅಂದರೆ ಅರ್ಥ. ಅದು ಹೌ ಇಟ್ ಈಸ್ ರೆಲೆವೆಂಟು ಈ ಬುದ್ಧನ ಒಂದು ಅಷ್ಟಾಂಗ ಮಾರ್ಗಕ್ಕೆ ಅಂತ ನಾವು ಹೋಲಿಕೆ ಮಾಡಬೇಕಾಗತ್ತೆ. ಮತ್ತು ಇದು ನಮ್ಮ ನಿತ್ಯ ಜೀವನದಲ್ಲಿ ಹೇಗೆ ನಮಗೆ ಇದು ಮೂರು ರೀತಿಯ ಸ್ತರಗಳಲ್ಲಿ ನಾವು ಚಿಂತನೆ ಮಾಡ್ತಾ ಇದ್ದೀವಿ. ಇದು ತಾಯಿ ಕೃಪೆಯಿಂದ ಯಾವ ರೀತಿ, ಆಮೇಲೆ ಗುರುಗಳ ಒಂದು ಆಶೀರ್ವಾದ, ಬುದ್ಧ ನಮಗೆ ಆ ಟೈಮ್ನಲ್ಲಿ ಏನು ತೋಚು ಹಾಗೆ ಮಾಡ್ತಾನೋ, ಈ ಮೂರನ್ನು ಸೇರಿಸಿ ನಾನೊಂದಿಷ್ಟು ಈ ಮೊದಲು ಅದರ ಸಾಹಿತ್ಯ ಹಾಗೆ ಓದಿ ಅಲ್ಲಿರೋ ಭಾವಾರ್ಥ ಓದ್ಬಿಟ್ಟು ಬುದ್ಧನ ಈ ಅಷ್ಟು ಮಾರ್ಗಕ್ಕೆ ಹೊಂದಿಸ್ತು ಅಂತ ಇದನ್ನು ನೀವು ತುಂಬ ಮೆಚ್ಚುಗೆ ಮಾಡ್ತಾ ಇದ್ದೀರ. ಇದು ನಾನು ಮಾಡಿದಂಥ ರೀತಿಯೇ ಮಾಡಬೇಕು ಅಂತಿಲ್ಲ, ಅವರವರು ನಿಮ್ಮ ರೀತಿಯೇ ಇದೆ. ಇದಕ್ಕೆ ನಮ್ಮ ನಮ್ಮ ಲೌಕಿಕ ಉದಾಹರಣೆಗಳು ಹಾಗೂ ನಮ್ಮ ನಮ್ಮ ಚಿಂತನೆಗಳು ಹಿಂದಿನ ಒಂದು ಸಂಚಿಕೆಯಲ್ಲಿ ಹೇಳಿದೆ. ಪ್ರತಿಯೊಬ್ಬರಿಗೂ ಕೂಡ ಪ್ರಶ್ನೆ ಮತ್ತು ಉತ್ತರ ಬಹಳ ಮುಖ್ಯ. ಅದು ಭಾಳ ಇನ್ನೂ ಅದು ನೀವು ಅಪ್ಲೋಡ್ ಆಗ್ತಾ ಇದೆ ನೋಡಿ, ನೀವು ಹಿಂದಿನ 3-4 ಸಂಚಿಕೆಯಲ್ಲಿ ಹೇಳಿದಿರಿ ಸರ್ ನಾವೇ ಪ್ರಶ್ನೆ ಹಾಕ್ಕೋಬೋದಾ ನಾವೇ ಉತ್ತರ ಹಾಕ್ಕೋಬೋದಾ ಅಂತ ಒಂದು 5-6 ದಿವಸದಿಂದ ಕೇಳಿದರು. ಅದಕ್ಕೆ ತಕ್ಕಾಗಿ ಒಂದು ಹಿಂದಿನ ಸಂಚಿಕೆಯಲ್ಲಿ ಇದ್ರ ಮಂತ್ರ ಶಾಂತಿ ಮಂತ್ರ ಬಂದಿದ್ದೆ ಕಯಾನಶ್ಚಿತ್ರ ಆ ಅದು ಬಂದಿತ್ತು ಆ ಭವದೂತಿ ಸದಾ ವೃದಃ ಅದನ್ನು ಜ್ಞಾಪಿಸ್ಕೊಳ್ಳಿ. ಅಲ್ಲಿ ಇರೋದೇ ಹಾಗೆ ಅಲ್ಲಿ, ಆಮೇಲೆ ನನ್ನ ಮಿತ್ರರೇ ನೀನು ನನ್ನ ರಕ್ಷಿಸು ಯಾವ ರೀತಿ ರಕ್ಷಿಸ್ತಿ ಅಂತ ನಾವೇ ಅಲ್ಲಿ ನಮ್ಮೊಂದಿಗೆ ಇರಬಲ್ಲೆಯ ನೀನು ಯಾಕೆ ಯಾವುದಿದೆ ಆ ಥರ ಶಕ್ತಿ ಅಂತೆಲ್ಲ ಪ್ರಶ್ನೆ ಕೇಳಿಕೊಂಡು ಉತ್ತರ ಹೇಳ್ಕೊಳ್ಳಿ ಅಂತ. ಈಗ ಕೆಲವು ಉತ್ತರಗಳನ್ನು ಇದಿಷ್ಟು ಈ ಸಂಚಿಕೆಯಲ್ಲಿ ಕೃಷ್ಣ ಯಜುರ್ವೇದ ತೈತ್ತರಿಯ ಸಮಿತಿಯ ಅಸ್ಥಿಗಳು ಮತ್ತು ಸಂಧಿಗಳ ಶಾಂತಿ ಅಲ್ಲಿ ಓಂ ಪೃಥಿವಿತೆ ಅಂತರಿಕ್ಷೇಣ ವಾಯುಶ್ಚಿದ್ರಂ ಬಿಷಜ್ಜತ ದ್ಯೌಸ್ಥೆ ನಕ್ಷತ್ರೈ ಸಹ ರೂಪಂ ಕೃಣೋತು ಸಾಧುಯ ಅನ್ನೋದು ಈ ಶಾಂತಿ ಮಂತ್ರ. ಇದು ಭೂಮಿಯ ಇಲ್ಲಿ ಭೂಮಿ ನಾವೆಲ್ಲ ಭೂಮಿ ಮೇಲೆ ನಮ್ಮ ಇದೆಲ್ಲ ಈ ಶಾಂತಿ ಮಂತ್ರಗಳು ಬಂದು ಬೇಕಾಗಿರ್ತಕ್ಕಂಥ ಭೂಮಿ ಮೇಲಿರ್ತಕ್ಕಂಥ ಮನುಷ್ಯರಿಗೆ. ಭೂಮಿಯು ಅಂತರಿಕ್ಷ ಮತ್ತು ವಾಯುವಿನೊಡಗುಡಿ ಇವೆರಡು ಹೊತ್ತಿಗೆ ಭೂಮಿ ಅಂತರಿಕ್ಷ ಜೊತೆ ಮಧ್ಯದಲ್ಲಿರೋದು ವಾತಾಯನ ಗಾಳಿ ಇದೆ, ಇವು ನಿನ್ನ ಅಂಗಗಳ ಬಿರುಕುಗಳನ್ನು ಗುಣ ಹೊಂದಿಸಲಿ. ಇಲ್ಲಿ ಅದೃಷ್ಟ ನಿನ್ನ ಅಂದರೆ ನಾವು ಪ್ರಕೃತಿಯ ಅಂಗಗಳನ್ನು ಗುಣ ಹೊಂದಿಸಲಿ ಅಂದರೆ ಈ ಪ್ರಕೃತಿಯಲ್ಲಿರುವಂಥ ನಾವು ಮನುಷ್ಯರು ಮಾತ್ರ ಅದರಂಥವ್ರು ಪ್ರಾಣಿಗಳು ನಾವೆಲ್ಲವೇ ನಮ್ಮಲ್ಲಿರೋ ಬಿರುಕುಗಳನ್ನು ಗುಣ ಹೊಂದಿಸಲಿ. ಬಿರುಕುಗಳು ಅಂದರೆ ಸೋ ಮೆನಿ ಥಿಂಗ್ಸ್, ಈ ಬಿರುಕು ಅನ್ನೋದಕ್ಕೆ ಒಂದು ವ್ಯಾಪ್ತವಾದಂಥ ಅರ್ಥಗಳಿದೆ. ನಮ್ಮಲ್ಲಿ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಅಂತೀವಿ ಬಿರುಕುಗಳಿರುತ್ತೆ, ಮಿಸ್ಚೀಫ್ಸ್ ಆಫ್ ಪಾರ್ಟಿ ಸ್ಪಿರಿಟ್ ಇರುತ್ತೆ. ಆಮೇಲೆ ನಮ್ಮ ದೇಹದಲ್ಲೇ ಭಾಳಷ್ಟು ಬಿರುಕುಗಳಿರ್ತವೆ, ಹುಟ್ಟದಾರ ಮೇಲೆ ಸಂಧಿಗಳು ಬೇಕಾದಷ್ಟು ಕೀಲುಗಳು, ಕೀಲು ನೋವಾಗೋದು ನಾವೆಲ್ಲ ಹೇಳ್ತೀವಲ್ಲ ಆರ್ಥರೈಟಿಸ್ ಇವೆಲ್ಲ ಬರೋವಂಥದ್ದು, ಆಮೇಲೆ ಪೈನು ಇವುಗಳನ್ನೆಲ್ಲ ನಾವು ಪ್ರಕೃತಿನೇ ಕೇಳ್ಕೋಬೇಕು ಶಾಂತಿ ಅಂತ. ಎಷ್ಟು ರೀತಿ ನಾವು ಪೈನ್ ಅನ್ನೋದು ಮನುಷ್ಯ ಹುಡ್ದಾರಿಂದಲೂ ಮಗುವಿಂದಲೂ ನಮಗೆ ಪೈನ್ ಶುರುವಾಗುತ್ತೆ. ಯಾವುದೇ ಒಂದು ಮಗು ಪಾಪ ಹುಡ್ದೇಟ್ಗೇ ಆರೋಗ್ಯವಾಗಿರ್ಬೋದು, ಬಟ್ ಅದು ಅಳೋದು ಯಾತಕ್ಕೆ ಇದೆ ನಮಗೆ ಗೊತ್ತಾಗಲ್ಲ ಅದು ಯಾಕೆ ಅಳ್ತಿದೆ ಅಂತ. ಆದರೆ ಅನುಭವದಿಂದ ತಾಯಿಗೆ ಗೊತ್ತಾಗುತ್ತೆ, ಪಾಪ ಹಸುವಾದರೆ ಅದು ಅಳುತ್ತೆ ಅಥವಾ ಎಲ್ಲರೂ ನೋವಾದರೆ ಎಕ್ಸ್ಪ್ರೆಷನ್ಗೆ ಇರೋದಿಲ್ವಲ್ಲ ಅಂತ. ಅದಕ್ಕೆ ಮಕ್ಕಳನ್ನು 5 ವರ್ಷದವರೆಗೂ ದೇವ್ರ ಸಮಾನ ಅಂತ ತಿಳ್ಕೊಳ್ಳೋದು, ಅಂದರೆ ದೇ ಕಾಂಟ್ ಎಕ್ಸ್ಪ್ರೆಸ್.
ಹೇಗೆ ಅವು ಎಕ್ಸ್ಪ್ರೆಸ್ ಮಾಡುತ್ತವೆ ಅಂತ ಹೇಳಿದರೆ ಅಳೋದ್ರಿಂದಷ್ಟು. ಅದೊಂದೇ ಅವ್ರಿಗೆ ಮಾರ್ಗ. ಅದನ್ನು ನಾವು ಕೂಡ ಮನುಷ್ಯ ಒಂದು ರೀತಿ ಪ್ರಕೃತಿನ ಜೊತೆ ಶಾಂತಿ ಕೊಡಮ್ಮಂದು ಅಳಬೇಕು. ಅದಕ್ಕೆ ಹೇಳೋದು, ಹಿಂದೆ ಒಂದು ಗಾದೆನೇ ಹೇಳಿದರು, ಹತ್ತು ಮಕ್ಕಳಿಗೆ ಯಾವಾಗಲೂ ಹಾಲು ಕೊಡೋದು ಅಂತ. ಮಕ್ಕಳ ಹತ್ರ ತಾನೇ ತಾಯಿಗೆ ಗೊತ್ತಾಗೋದು. ಇನ್ನೇ ಸುಮ್ಮನೆ ಬಿದ್ದುಕೊಂಡಿದ್ರವು ಪಾಪ, ಏನು ಮಾಡ್ದೇನೆ ಸುಮ್ಮನೆ ಇವೇ ನಿದ್ದೆ ಮಾಡ್ತೀವಿ ಅಂದ್ಕೊಂಡ್ಬಿಡ್ತಾರೆ. ಆ ಮಗು ಅದು ಅದನ್ನು ಅಟೆನ್ಷನ್ ಸೀಕಿಂಗ್ ಸಿಂಡ್ರೋಮ್. ಇಲ್ಲೂ ಕೂಡ ಭೂಮಿಯು ಅಂತರಿಕ್ಷ ಮತ್ತು ವಾಯು ನೋಡಿದ್ರೆ ನಿನ್ನ ಅಂಗಗಳ ಬಿರುಕುಗಳನ್ನು ಗುಣಹೊಂದಿಸಲಿ, ಒಂದು ಪಾರ್ಟು. ಎರಡನೇ ಪಾರ್ಟು ಹೇಳಿಬಿಟ್ಟು ವ್ಯಾಖ್ಯಾನ ಮಾಡ್ತೀನಿ ನೋಡಿ. ಸ್ವರ್ಗವು ನಕ್ಷತ್ರಗಳೊಂದಿಗೆ ಸೇರಿ ನಿನ್ನ ರೂಪವನ್ನು ಪರಿಪೂರ್ಣಗೊಳಿಸಲಿ. ಇಲ್ಲಿ ಎರಡು ಭಾಗ ಇದೆ ನಮ್ಮಲ್ಲಿ. ಒಂದು, ನಾವು ಏನು ಎಕ್ಸ್ಪೆಕ್ಟ್ ಮಾಡ್ತೀವೋ ಅದು ನಮಗೆ ದೊರಕಲಿ. ದೊರಕಿದ್ರೆ ನಾವೇನು ನಮ್ಮ ಎಕ್ಸ್ಪೆಕ್ಟೇಷನ್ ನಾವು ಇರ್ತೀವಿ, ಒಂದು ಅಂಡರ್ಸ್ಟುಡ್. ನಂತರ ನಿನ್ನನ್ನು ನಾವು ಸ್ವರ್ಗವು ನಕ್ಷತ್ರಗಳೊಂದಿಗೆ ಸೇರಿ, ಅಂದರೆ ಇಲ್ಲಿ ಸ್ವರ್ಗ ಮತ್ತು ನಕ್ಷತ್ರ ನಾವೆಲ್ಲ ಒಂದು ರೀತಿ ಸ್ಟಾರ್ಸ್ ಅಂತಾರೆ ಕಾಯಿಲ್ಸಿ. ಸ್ವರ್ಗ ಮತ್ತು ನಾವೆಲ್ಲ ಮನುಷ್ಯರುಗಳು ನಿನ್ನನ್ನು ಪರಿಪೂರ್ಣತೆಯನ್ನು ನೋಡಿ ನಾವು ಇದಕ್ಕೆ ವ್ಯಾಖ್ಯಾನ ಬೇಕು ಅನ್ನೋದು ಅದರ ಅಂತರಾರ್ಥ. ನಿನ್ನ ಇದ್ರೆ ಸ್ವರ್ಗದಲ್ಲಿರತಕ್ಕಂಥವರಲ್ಲಿ ದೇವಾದಿ ದೇವತೆಗಳು, ಆ ದೇವಾದಿ ದೇವತೆಗಳ ರಾಜ ಇಂದ್ರ. ಇಂದ್ರನೇ ನಮಗೆ ಮಳೆ ಸುರಿಸೋದು. ಆಮೇಲೆ ಆಕಾಶಕಾಯದಲ್ಲಿರ್ತಕ್ಕಂಥದ್ದೇ ಸೂರ್ಯಚಂದ್ರರು ಮತ್ತು 27 ನಕ್ಷತ್ರಗಳು. ಇವೆಲ್ಲವೂ ನಮ್ಮನ್ನು ಕಾಪಾಡಲಿ, ನಮ್ಮಲ್ಲಿರುವಂಥ ಕುಂದುಕೊರತೆಗಳನ್ನು ಹೋಗಲಾಡಿಸಿ. ಇದರಿಂದ ನಮಗೇನಾಗುತ್ತೆ, ನಿನ್ನ ರೂಪವನ್ನು ನಾವು ಪರಿಪೂರ್ಣವಾಗಿ ನೋಡಿದಾಗ ನಮ್ಮ ರೂಪವು ಕೂಡ ಪರಿಪೂರ್ಣವಾಗಿರುತ್ತೆ. ಅಂದರೆ ನಮ್ಮಲ್ಲಿ ಪರಿಪೂರ್ಣತೆ ಕಡಿಮೆ ಇದೆ, ಅದಕ್ಕೆ ಕಾರಣಗಳು ಬೇಕಾದಷ್ಟಿದೆ. ಆ ಕಾರಣಗಳು ನಮಗೆ ಅರಿವಾಗಿದೆ. ಹಿಂದಿನ ಇದರಲ್ಲಿ ಶಾಂತಿ ಮಂತ್ರದಲ್ಲಿ ನಮ್ಮನ್ನೇ ನಾವೇ ಪ್ರಶ್ನಿಸಿಕೊಂಡು ನಮ್ಮಲ್ಲಿರೋ ಕುಂದುಕೊರತೆಗಳನ್ನು ಹೋಗಲಾಡಿಸ್ಕೋತೀವಿ. ಹೋಗಲಾಡ್ಸಿದ ಮೇಲೆ ನಿನ್ನ ಕೃಪಾ ಕಟಾಕ್ಷ ನಮ್ಮ ಮೇಲೆ ಬೀರಲಿ ಅನ್ನೋದೇ ಈ ಶಾಂತಿ ಮಂತ್ರದ ಅಂತರಾರ್ಥ. ಇದನ್ನೇ ಬುದ್ಧ ಯಾವ ರೀತಿ ಅವನ ಅಷ್ಟಾಂಗ ಮಾರ್ಗದ ಅಷ್ಟಮಾರ್ಗಗಳಲ್ಲಿ ನಾವು ಇದುವರೆಗೂ ಕೂಡ ಒಂದು ಸತಿ ಸರ್ ಒಂದು 8 ಮಾರ್ಗದ ಹೆಸರು ಮಾತ್ರ ಹೇಳಿಬಿಡಿ, ನಾವು ಎಲ್ಲೋ ಒಂದೆರಡು ಮಿಸ್ ಆಗಿದೆ ಅಂದರು. ಅದೃಷ್ಟಿಯಿಂದ ನಾನು ಈಗ ಒಂದು ಸಮ್ಯಕ್ ದೃಷ್ಟಿ, ಮೊದಲನೇದು. ಎರಡನೇದು ಸಮ್ಯಕ್ ಸಂಕಲ್ಪ. ಮೂರನೇದು ಸಮ್ಯಕ್ ವಾಕ್. ಇದಕ್ಕೆಲ್ಲ ವಿವರಣೆ ಕೊಟ್ಟಿದ್ದೀನಿ. ಅಲ್ಲೇ ನಾಲ್ಕನೇದು ಸಮ್ಯಕ್ ಕರ್ಮ. ಐದನೇದು ಸಮ್ಯಕ್ ಜೀವನ. ಆರನೇದು ಸಮ್ಯಕ್ ಕೃಷಿ. ಏಳನೇದು ಸಮ್ಯಕ್ ಸ್ಥಿತಿ. ಇನ್ನು ಹೇಳಿಲ್ಲ ಸಮ್ಯಕ್ ಸ್ಥಿತಿಗೆ ನಾನು ಇಲ್ಲಿವರೆಗೂ ನಾನು ಮಾಡಿದ್ದೀನಿ. ಒಂದು ಎರಡು ಮಿಸ್ ಆಗಿದೆ ಅಂದರೆ ನಿಜ ಅದು. ನಾನು ತೇಲಿಸ್ಬಿಟ್ಟು ಇದನ್ನು ಕ್ಲೋಸ್ ಮಾಡೋಣ ಇವತ್ತು ಈ ಸಂಚಿಕೆಯಲ್ಲಿ. ಇದೆ ಅಂದರೆ ಯಾಕೆ ನಾನು ಇದು ಹೇಳಿದ್ದೀನಿ ಅಂದರೆ ಈ ಪರಿಪೂರ್ಣತೆ ನಮ್ಮ ನಕ್ಷತ್ರಗಳು ಮತ್ತು ಭೂಮಿ ಇವುಗಳು ಒಂದಾಗಿ ನಮ್ಮನ್ನು ಫೋಕಸ್ ಮಾಡ್ತಾ ಇದೆ. ನಾವು ಯಾವುದೇ ಒಂದನ್ನು ಓವರ್ಲುಕ್ ಮಾಡಿದ್ರು ಕೂಡ ದಿ ಹೋಲ್ ಆಕಾಶ ಕಾಯಿ ಇಟ್ ಆಲ್ಸೋ ಓವರ್ಲುಕ್ಸಸ್. ನಾವ್ಯಾರನ್ನಾರು ಓವರ್ಲುಕ್ ಮಾಡಿದ್ರೆ ಅವರೇನು ಮಾಡ್ತಾರೆ, ಎರಡು ಸತಿ ನೋಡೋಕ್ಕೆ ನೋಡ್ತಾರೆ. ಆಮೇಲೆ ದೇ ಆಲ್ಸೋ ಓವರ್ಲುಕ್, ಸೇಮ್ ಪ್ರಿನ್ಸಿಪಲ್ ಅಡಾಪ್ಟ್ ಮಾಡ್ತಾರೆ. ಅದರಿಂದ ನಾವು ಹೇಗೆ ಅಂದರೆ ಇದರಲ್ಲಿ ಇದರ ಅನ್ವಯ ಅರ್ಥ ಅನ್ನೋದ್ರೆ ನಾವು ಇನ್ನೊಬ್ಬ ವ್ಯಕ್ತಿ ಜೊತೆ ಹೇಗೆ ಸ್ಪಂದಿಸ್ತೀವೋ ಅವರು ನಮ್ಮ ಜೊತೆ. ಹಾಗಾದ್ರೆ ಈ ಶಾಂತಿ ಮಂತ್ರಗಳಲ್ಲಿ ಇಷ್ಟೊಂದು ವಿವರ ಇದೆಯೇ ಅಂದರೆ ಹಾಗೆ ವಿವರ ಕೊಡೋದಿಲ್ಲ, ಎರಡು ವಾಕ್ಯದ ಅರ್ಥ ಬರುತ್ತೆ ಅಷ್ಟೇ. ಅದಕ್ಕೆ ಗುರುಮುಖೇನ ಈ ಕೆಲವು ಪಾಠಗಳು ಯಾವುದು ಅಂದರೆ ಈ ವೇದ ಮಂತ್ರಗಳು, ಸಂಗೀತ ಇವನ್ನೆಲ್ಲ ನಾವು ಎಷ್ಟೇ ನೀವು ಆಂಡ್ರಾಯ್ಡಲ್ಲಿ ಇರಲಿ ಕೇಳಿದ್ರು ಅದರ ವಿವರಣೆ ಬೇಕು ಅಂತ ಹೇಳಿದರೆ ಗುರುಮುಖೇನ ಕಲಿಬೇಕು. ಆಮೇಲೆ ಒಬ್ಬೊಬ್ಬರು ಒಂದೇ ಸಬ್ಜೆಕ್ಟ್ಗೆ ಒಬ್ಬೊಬ್ಬರು ಗುರುವಿನ ವ್ಯಾಖ್ಯಾನ ಅಥವಾ ಉಪನ್ಯಾಸಗಳು ಕೇಳಿದ್ರು ಕೂಡ ಅವರ ದೃಷ್ಟಿಯಿಂದ ಹೋಗಿರುತ್ತೆ. ನಮಗೆ ಯಾವುದು ಹಿಡಿಸುತ್ತೋ, ಈಗ ಸುಮಾರು ಜನ ಈ ಕರೋನಾ ಇದೇ ಇಲ್ಲ ಯಾವುದೋ ಒಂದು ವಿಚಾರಗಳಲ್ಲಿ ನವೆಂಬರ್ ಡಿಸೆಂಬರ್ನಲ್ಲಿ ಬೇರೆ ಬೇರೆ ಆಂಡಾಳ್ ಬಗ್ಗೆ ಮತ್ತೊಂದೊಬ್ಬರ ಬಗ್ಗೆ ಉಪನ್ಯಾಸಗಳು ನಡೀತಾನೆ ಇರುತ್ತೆ ಎಲ್ಲ ಊರುಗಳಲ್ಲೂ. ಎಲ್ಲರೂ ಒಂದೇ ಕಡೆ ಹೋಗೋಕ್ಕಾಗಲ್ಲ, ಅವರವ್ರ ಬಡಾವಣೆ ಇರ್ತದೆ. ಅದರಲ್ಲಿ ಯಾರಿಗೆ ಯಾರು ಉಪನ್ಯಾಸ ಇಷ್ಟ ಆಗುತ್ತೋ ಅವ್ರನ್ನ ಆರಿಸ್ಕೋತಾರೆ, ಅವರವ್ರದ್ದು ಫ್ಯಾನ್ ಕ್ಲಬ್ ಅಂತಾರನ್ನೇ ಲೆಕ್ಕನೇ. ಈಗ ಸಿನಿಮಾಗಳು ಅಷ್ಟೇನು, ಎಲ್ಲರೂ ಎಲ್ಲ ಸಿನಿಮಾನೂ ನೋಡೋಕ್ಕಾಗಲ್ಲ. ದಿ ಸೇಮ್ ಥಿಂಗ್ ಇಲ್ಲಿ ಶಾಂತಿ ಮಂತ್ರಿಗಳು. ಬುದ್ಧನ ಯಾಕೆ ಅಂದರೆ ಬುದ್ಧ ಫಾರ್ ಆಲ್ ಟೈಮ್ಸ್ ಟು ಕಮ್, ವೆಲ್ ಪೀಪಲ್ ಆಫ್ ಆಲ್ ವಾಕ್ಸ್ ಆಫ್ ಲೈಫ್. ಯಾಕಂದ್ರೆ ಈ ಅಷ್ಟಮಾರ್ಗದಲ್ಲಿ ಯಾವುದಾದ್ರೂ ಒಂದು ಮಾರ್ಗ ನಮ್ಮದಾಗಿರುತ್ತೆ. ಆ ಮಾರ್ಗ ಈಗ ನಾವು ಏಳನೇ ಮಾರ್ಗ ನಾನು ಹೇಳಿಲ್ಲ, ಅದಕ್ಕೆ ಹೋಗೋಣ. ಈಗ ಅದಕ್ಕೆ ಈಗ ನಾನು ಹೇಳಿದ ಶಾಂತಿ ಮಂತ್ರಕ್ಕೂ ಅದಕ್ಕೂ ಬಹಳ ಹೊಂದಾಣಿಕೆ ಬರುತ್ತೆ. ಸಮ್ಯಕ್ ಸ್ಮೃತಿಯಿಂದ ಇದು ತಾಯಿನೂ ಅಷ್ಟೇ, ಶ್ರುತಿ ಸ್ಮೃತಿ ಅನುತ್ತಮ. ನಮಗೆ ಬುದ್ಧನ ಕಾಲದಲ್ಲೂ ಅಷ್ಟೇ 2500 ವರ್ಷಗಳಲ್ಲಿ ಪ್ರಿಂಟ್ ಗಿಂಟ್ ಎಲ್ಲ ಇರಲಿಲ್ಲ. ಬೋಧನೆ, ಅದಕ್ಕೆ ಹೇಳಿದೆ ಬುದ್ಧ ಬೋಧನೆ ಅಂತ. ಇನ್ನೊಬ್ರಿಗೆ ಹೇಳೋನು ಅದಲ್ಲ, ಒಂದು 5 ಜನಕ್ಕೆ ಹೇಳಿದ್ರೆ ಈಗ ನಾವು ಎಂಥದ್ದು ಒಂದು ಈಗ ಆಟ ಬರ್ತಿತ್ತು ಲಿಂಕ್ ಅಂತ, ಒಬ್ರಿಗೆ ಒಂದು ನೀವು ಒಂದು 50 ಜನಕ್ಕೆ ನೀವು ಕಳಿಸಿ ಅಂತ. ಸೇಮ್ ಪ್ರಿನ್ಸಿಪಲ್ನ ಆವಾಗ ಇದು ಇನ್ನೂ ಆಂಡ್ರಾಯ್ಡ್ ಬಂದಿರಲಿಲ್ಲ,
ನಮ್ಮ ಈ ಫೇಸ್ಬುಕ್ಕು ಈ ವಾಟ್ಸಪ್ಪಲ್ಲಿ ಹಾಗೆ ಅವ್ರ ಗ್ರೂಪ್ ಅಂತಿರುತ್ತೆ ವಾಟ್ಸಪ್ ಗ್ರೂಪ್. ಒಬ್ರಿಗೆ ನಾವು ಮಾಡಿದ್ರೆ ನಾವು ಯಾರೋ ನಮಗೆ ಫ್ರೆಂಡೇ ಆಗಿರಲ್ಲ, ಒಬ್ಬರು ಆ ಗುಂಪಲ್ಲಿ ಒಬ್ಬರು ಫ್ರೆಂಡ್ ಅವ್ರಿಗೆ ಫೋಟೋ ಎಲ್ಲ ನಮ್ಮ ಫೇಸ್ಬುಕ್ನಲ್ಲಿ ಅವರೆಲ್ಲ ನಮಗೆ ಫ್ರೆಂಡ್ಸ್ ಆಗ್ತಾರೆ. ನೋಡಿ ಹೇಗಿದೆ ಇಲ್ಲಿ, ಇದು ಟೆಕ್ನಾಲಜಿ ಇಲ್ಲಿ ಹೇಳೋ ಪ್ರಕಾರ. ಆಗ ಆ ಕಾಲದಲ್ಲಿ ಹೇಗಿರುತ್ತೆ, ಒಬ್ಬರು ತಿಳ್ಕೊಂಡು 5 ಜನಕ್ಕೆ ಹೇಳಿದ್ರೆ ಅವರು 5 ಲಕ್ಷ ಜನಕ್ಕೆ ಹೇಳ್ತಾರೆ. ಅದಕ್ಕೆ ಇದೆಲ್ಲ ಈ ಕೆಲವೆಲ್ಲ ನೀವು 10 ಹಿಂದೆಲ್ಲ ಒಂದು ಕಾಗದ ಬರೆದುಬಿಟ್ಟು ಒಂದು ಪೋಸ್ಟ್ ಕಾರ್ಡಲ್ಲಿ ನೀವು 50 ಜನಕ್ಕೆ ಧರ್ಮಸ್ಥಳದಿಂದ ತಿರುಪತಿಯಿಂದ ಆ ಥರ ಬಂದು ದೇವರೇ ಬರೆದಾಗೆ ಅಷ್ಟು ಕೂತ್ಕೊಂಡು ಬರೆಯೋರು ಪಾಪ 20 ಜನಕ್ಕೆ ನೀವು ಅವ 20 ಜನಕ್ಕೆ ಕಳಿಸಿ ಅಂತ ಹೇಳಿಬಿಟ್ಟು. ಇದೇ ಥರ ಹಣದ ವ್ಯವಹಾರನೂ ಹಾಗೆ ಮಾಡೋದು, ನೀವು ಒಬ್ರಿಗೆ 10 ರೂಪಾಯಿ ಕೊಡಿ ಅವ್ರು ನಿಮ್ಗೆ 9 ರೂಪಾಯಿ ಕೊಡ್ತಾರೆ. ನೋಡಿ ಇವೆಲ್ಲ ಅಂದರೆ ಅರ್ಥ ನಮ್ಮ ಶ್ರುತಿ ಸ್ಮೃತಿಲಿ ಇರೋವಂಥದ್ದನ್ನ ಈ ಲೆವೆಲ್ಗೂ ನಾವು ಇಳಿಸ್ಕೋತೀವಿ. ವೇದಗಳ ಕಾಲದಲ್ಲಿ ಏನು ಮಾಡ್ತಾಯಿದ್ರು ಅಂದರೆ ಅವರೆಲ್ಲ ಅಪೌರುಷೇಯವಾಗಿರೋದ್ರಿಂದ ಬುದ್ಧನ ಕಾಲದಲ್ಲಿ ತಾವು ಕಂಡ ಸತ್ಯವನ್ನು ಫಸ್ಟು ತಾವು ಚೆನ್ನಾಗಿ ಅರಿತುಕೊಳ್ಳೋರು. ಆಮೇಲೆ ಅವ್ರಿಗೇನು ನಮ್ಮ ಬೋಧನೆ ಎಲ್ರಿಗೂ ನಮ್ಮ ಥರನೇ ಆಗಲಿ ಅನ್ನೋ ಒಂದು ಭಾವನೆಯೂ ಇರಲಿಲ್ಲ. ತಾವು ಕಂಡ ಸತ್ಯವನ್ನು ಒಬ್ಬರು ಹೇಳೋರು, ಅದು ಅವರು ಅಪ್ರೂವಲ್ ಆದರೆ ಸರಿ ಆಗ್ತಾಯಿತ್ತು ಯೂಶ್ವಲಿ. ಆಮೇಲೆ ಅದಕ್ಕೆ ನಾ ಹಿಂದಿನ ದಿನ ಇದು ಸಂಗೀತಗಳಲ್ಲಿ ಸುಮಾರು ಹಂಚಿಕೆಗಳಲ್ಲಿ ಒಂದೇ ಸತಿ ಒಪ್ಕೊಳ್ಳಿಲ್ಲ, ಎಷ್ಟೊಂದು ಸಭೆಗಳು ನಡೀತು, ಕೊನೆಗೆ ಒಂದು ಒಮ್ಮತ ಒಪ್ಪಿಕೊಂಡು ಆಮೇಲೆ ಅದು ಈ ರೀತಿಯಾಗಿ ನಾವೀಗ ಈ 21ನೇ ಶತಮಾನದಲ್ಲಿ ಬುದ್ಧನನ್ನು 9ನೇ ಅವತಾರದಲ್ಲಿ ನೋಡ್ಕೊಳಕ್ಕೆ ಶುರು ಮಾಡಿದ್ದೀವಿ. ಅದಕ್ಕೆ ಶಾಂತಿ ಮಂತ್ರಗಳನ್ನು, ಇದು ನನಗೊಂದು ಅಚಾನಕ್ಕಾಗಿ ಒಬ್ಬರು ಹೇಳಿದ್ದು, ಸರ್ ಬುದ್ಧ ಒಂದು ಸ್ಟೇಜ್ ಆದಮೇಲೆ ಬುದ್ಧನಿಗೂ ಶಾಂತಿ ಮಂತ್ರಕ್ಕೂ ಇರುವಂಥ ಹೋಲಿಕೆ ಮಾಡೋಕ್ಕಾಗತ್ತಾ, ಬುದ್ಧ ಇರೋದೇ ಶಾಂತಿಗೋಸ್ಕರ, ಸರಿ ಅನ್ನಿಸ್ತು. ನೋಡಿ ಹೀಗಾಗೇ ನಂದು 49 ಶಾಂತಿ ಮಂತ್ರಗಳನ್ನು ಒಂದೊಂದರಲ್ಲೂ ಹೇಳ, ನನಗೆ ನೀವು ಮಾಡಿದ ಒಂದು ಒಳ್ಳೆ ಉಪಕಾರ ಏನು ಅಂತ ಹೇಳಿದರೆ, ನಾನು ಯಾವಾಗಲೋ ಒಂದು ಸುಮ್ಮನೆ ಕ್ಯಾಶುವಲ್ಲಾಗಿ ಓದಿದ್ದ ಕೆಲವು ಶಾಂತಿ ಮಂತ್ರಗಳನ್ನು ವಿಶೇಷವಾಗಿ ತೆಗೆದುಕೊಂಡು ಅದನ್ನು ಅರ್ಥ ಮಾಡುವಂಥ ಒಂದು ಸೌಭಾಗ್ಯವನ್ನು ತಾಯಿ ಕೃಪೆಯಿಂದ ಕರುಣಿಸೋ ಹಾಗೆ ಮಾಡಿದ್ರಿಂದ ಈ 7ನೇದು ಸಮ್ಯಕ್ ಸ್ಮೃತಿ ಎನ್ನುವ ಮಟ್ಟಕ್ಕೆ ಬಂದೆ. ಈಗ ಸ್ಮೃತಿ ಅಂದರೆ ನಮ್ಗೆ ಜ್ಞಾಪಕ ಇರೋದು, ಸಮ್ಯಕ್ ಸ್ಮೃತಿ ಒಳ್ಳೆ ಜ್ಞಾಪಕ ಅಂತ. ಅದಕ್ಕೆ ಎಲ್ಲರೂ ಹೇಳೋದೇನು ಅಂದರೆ, ಯಾಕೆ ಯಾವಾಗಲೂ ಕೆಟ್ಟದ್ದನ್ನೇ ಜ್ಞಾಪಿಸ್ಕೋತೀರ ಜೀವನದಲ್ಲಿ? ಒಂದೋ ಎರಡು ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದಾಗಿಲ್ವೇ ಅದನ್ನೇ ಜ್ಞಾಪಿಸ್ಕೊಳ್ಳಿ. ಒಂದು ಜ್ಞಾಪಿಸ್ಕೊಂಡ್ರೆ ಸಮ್ಯಕ್ ಸ್ಮೃತಿನ, ಅದಕ್ಕೆ 10 ಜ್ಞಾಪಕ ಇನ್ನೂ ಒಳ್ಳೇದು ಬರುತ್ತೆ. ಅದಕ್ಕೆ ಸಂಬಂಧಪಟ್ಟಾಗಿ ಹೇಗೆ ಫೇಸ್ಬುಕ್ಕು ವಾಟ್ಸಪ್ಪಲ್ಲಿ ನಾವು ನೋಡ್ತೀವಿ ಸಾಮಾನ್ಯವಾಗಿ ಒಬ್ರದ್ದು ನೋಡಿದ್ರೆ ಆ ಫ್ರೆಂಡ್ ಓ ಇವ್ರು ನಮ್ಗೆ ಗೊತ್ತಿರೋರು. ಸಾಮಾನ್ಯವಾಗಿ ಇವರು ಫ್ರೆಂಡ್ ಮಾಡ್ಬೇಕಾಗಬೇಕಾದ್ರೆ ಲೈಕ್ ಮೈಂಡೆಡ್ನರು ಇರುತ್ತೆ, ಅವ್ರಿಗೆ ನಾವು ಲೈಕ್ ಕೊಡ್ತೀವಿ ಅಲ್ವಾ. ದಿ ಸೇಮ್ ಥಿಂಗ್ ಪ್ರಿನ್ಸಿಪಲ್ಲಿ ಸಮ್ಯಕ್ ಸ್ಮೃತಿ ಎಂದರೆ ಮನವು ಕೆಟ್ಟ ಹಾದಿ ಹಿಡಿದು ಹೋಗದಂತೆ ಎಚ್ಚರಿಕೆಯಿಂದ ನಿರಂತರವಾಗಿ ನೋಡಿಕೊಳ್ಳುವುದು. ಅಂದರೆ ಮನವನ್ನು ಮತ್ತು ಶರೀರವನ್ನು ನಿರಂತರ ಎಚ್ಚರಿಕೆಯಿಂದ ಕಾಯ್ದುಕೊಳ್ಳುತ್ತಾ ದುಃಖ ಉಂಟಾಗದ ಪರಿಸ್ಥಿತಿ ಬಾರದಂತೆ ನೋಡಿಕೊಳ್ಳುವುದು ಇದೆ. ನಾವು ಲೈಕ್ ಮೈಂಡೆಡ್ ಅಂತೀವಲ್ಲ, ಯಾವುದೇ ಸಂದರ್ಭದಲ್ಲಿ ನಾವು ಒಬ್ಬರನ್ನ ಸ್ನೇಹ ಮಾಡ್ಕೋಬೇಕಾದ್ರೆ ಇವೊಂದು ಕೆಲವು ಕ್ಯಾಶುವಲ್ ಫ್ರೆಂಡ್ಶಿಪ್ ಇರುತ್ತೆ ಅದು ಅಷ್ಟೇ, ಬಟ್ ಓವರ್ ಎ ಪೀರಿಯಡ್ ಆಫ್ ಟೈಮ್ ನಾವೇನು ಮಾಡ್ತೀವಿ ಅವ್ರ ವಿಚಾರವಾಗಿ ವಿವರವಾಗಿ ತಿಳ್ಕೊಳಕ್ಕೆ ಹೋಗ್ತೀವಿ. ತಿಳ್ಕೊಂಡ್ಮೇಲೆ ಆಮೇಲೆ ಮನೆಗೆ ಹೋಗು ಬಂದು ಮಾಡಾಗುತ್ತೆ. ಆಮೇಲೆ ನಂತರ ಏನಾಗುತ್ತೆ, ಐರನ್ ಔಟ್ ದಿ ಡಿಫರೆನ್ಸಸ್. ಹಾಗಂತ ನಮ್ಮಂಗೆ ಪರ್ಫೆಕ್ಟಾಗಿದೆ ಅನ್ನೋದು ಕಾರ್ಬನ್ ಕಾಪಿ ಅಲ್ಲ, ಆ ಕಾರ್ಬನ್ ಕಾಪಿ ಆಗಲೂ ಬರೋದು. ಆಗ ಅವರಲ್ಲಿರೋ ಕೆಲವು ಒಳ್ಳೆ ಗುಣಗಳನ್ನು ನಮ್ಮಲ್ಲಿರೋ ಅವ್ರ ಎಕ್ಸ್ಚೇಂಜ್ ಆಫ್ ಥಾಟ್ಸ್ ಅಂತ ಇದೆ ಬುದ್ಧ ಮಾಡಿದ್ದು. ತನ್ನ ಥಾಟ್ನ ಸ್ಮೃತಿ ತಾನು ಗ್ಯಾಪ್ ಕಟ್ಕೊಂಡು 5 ಜನಕ್ಕೆ ಹೇಳಲ್ಲ, ಅವ್ರು 5 ಜನ ಒಬ್ಬೊಬ್ಬರು ಇನ್ನೂ 5 ಜನಕ್ಕೆ ಹೇಳಿದ್ರು, ಆ 5 ಜನ ಇನ್ನೂ ಹೀಗೆ. ಜಸ್ಟ್ ಯು ಕೆನ್ ಇಮ್ಯಾಜಿನ್ ಆವಾಗ ಏನಾಗುತ್ತೆ, ದಿ ಹೋಲ್ ಅಟ್ಮಾಸ್ಫಿಯರಲ್ಲಿ ನಮ್ಮ ಮನಸ್ಸಿನ ಸ್ಥಿತಿನ ಗಾಳಿ ಭೂಮಿ ರಾಪನು ನಲೋ ನಿಲೋ ನಭಃ, ಅದೇ ಈ ಮಂತ್ರದ ಅರ್ಥ. ಅಷ್ಟಕ್ಕೂ ಒಂದು ಪಸರಿಸಿ ಒಂದು ಶಬ್ದ ಮಾಲಿನ್ಯ ಆಗದೆ ಶಬ್ದದಲ್ಲಿ ಅದಕ್ಕೆ ನಾವು ನಮಗೆಲ್ಲ ಅನುಭವ ಆಗಿರುತ್ತೆ. ಯಾವುದಾದ್ರು ಟೂರು ಒಂದು ಹೊರಗಡೆ ಹೋದಾಗ ಒಂದು ಓಪನ್ ಇದರಲ್ಲಿ ಕೂತ್ಕೊಂಡು ನಾವು ಏನಾದ್ರು ಒಂದಂದರೆ ಅದು ಇದಾಗುತ್ತೆ, ಪ್ರತಿಧ್ವನಿ ಆಗುತ್ತೆ. ಅದೇ ನಾವು ಓಂ ಅಂದರೆ ಒಂದು 10 ಸೆಕೆಂಡ್ ಆದಮೇಲೆ ಓಂ ಅನ್ನುತ್ತೆ. ಅಷ್ಟೂ ಬೇಡ, ನೀವೆಲ್ಲೂ ಹೋಗೋದು ಬೇಡ. ನನಗೆ ಈಗ ಒಂದು ವಾರದ ಹಿಂದೆ ಒಂದು ಅನುಭವ ಆಯಿತು. ನಾವು ನಮ್ಮನೆಯಲ್ಲಿ ಅದೇ ಚಾನೆಲ್ ಹಾಕಿದ್ದೀವಿ, ಒಂದರಲ್ಲಿ ನಮ್ಮನೆ ಎದುರು ಮನೆಯಲ್ಲೂ ಅದೇ ಚಾನೆಲ್ ಹಾಕಿದೆ. ನಾವು ಅದು ಪ್ರೈಮ್ ಮಿನಿಸ್ಟರ್ ಸ್ಪೀಚ್ ಆಗಿತ್ತು ಈಗ ಒಂದು 7-8 ದಿವಸದಲ್ಲಿ. ತಕ್ಷಣ ನಾನು ನೋಡಿದ್ರೆ ಅಲ್ಲಿ ಇಲ್ಲಿ ಏನು ಹಾಕಿದ್ದೀವೋ ಅದು ಆದ ಒಂದು 2 ಸೆಕೆಂಡಲ್ಲಿ ತಕ್ಷಣ ಮುಂದೆ ಅದೇ ಚಾನಲ್ ಅವರು ಹಾಕಿದರೆ ಅದೇ ರಿಪೀಟ್ ಆಗ್ತಾ ಇರುತ್ತೆ. ಅಂದರೆ ಇಲ್ಲಿ ಅರ್ಥ ಇದ್ರ ಒಂದು ನಮ್ಮ
ಹೈಯರ್ ಲೆವೆಲ್ ಥಿಂಕ್ ಮಾಡಿದ್ರೆ ನಾವೇನು ಅನ್ಕೋತೀವೋ ಅದು ನಮಗೆ ಪ್ರತಿಧ್ವನಿಸುತ್ತೆ. ಅದರಿಂದ ಏನಾಯಿತು, ಏನು ಮಾಡಬೇಕು, ಯಾವಾಗಲೂ ಒಳ್ಳೆ ನಮಗೆ ರಿಬೌಂಡ್ ಆಗುತ್ತೆ. ಆ ಧ್ವನಿಯಿಂದಲೇ ಇಷ್ಟ ಆದಾಗ ನಾವು ಈಗ ಒಂದು ಮಂತ್ರ ಹೇಳಿದ್ದೀವಿ, ಒಂದು ಶಾಂತಿ ಮಂತ್ರ, ಅದನ್ನ ನಾನು ಹೇಳೋ ರೀತಿಯೇ ಬೇರೆ ಇರ್ಬೋದು, ಅಥವಾ ಪದವಿಭಾಗ ಮಾಡೋ ಬೇರೆ ರೀತಿ ಇರ್ಬೋದು, ಅಥವಾ ಮಂತ್ರ ರೂಪದಲ್ಲೇ ನಾನು ಅದನ್ನು ಅಬ್ಸರ್ವ್ ಮಾಡಿದ್ದೀನಿ. ನಾನು ಸುಮಾರು ಜನ ಗುರುಗಳು ಮಂತ್ರಗಳು ಹೇಳಿರೋದು, ನಮ್ಮ ಮನೆಗಳಿಗೆ ಪೌರೋಹಿತ್ಯ ಮಾಡೋರು, ಒಂದೇ ಗಣಪತಿ ಪೂಜೆ ಮಾಡಿಸೋ ಆಗಲಿ, ಅವರು ಅವರ ಧಾರ್ಷ್ಟ್ಯ ಅವರ ರೀತಿ ಮಂತ್ರಗಳನ್ನು ಪಠನೆ ಮಾಡೋದ್ರಲ್ಲೂ ಪಾಠಾಂತರದಲ್ಲಿ ಒಂದೊಂದು ಒಂದೊಂದು ಅಪ್ಯಾಯಮಾನವಾಗಿರುತ್ತೆ. ಆಮೇಲೆ ಕೆಲವು ಸತಿ ಪದವಿಭಾಗ ಒಂದು ಅಹಂ ಅಂದಾಗ ಅಹಾ ಅಂತಂದಾಗ ಆ ಒಂದು ವಿಸರ್ಗನ ನುಂಗ್ಕೊಂಡ್ರೆ ಬೇರೆ ಅರ್ಥ ಆಗ್ಬಿಡುತ್ತೆ. ಅಷ್ಟೊಂದು ಇದಾಗಿ ನೋಡಕ್ಕೆ ಹೋಯ್ತು ಅಂದರೆ ಒಬ್ಬರದ್ದೊಬ್ಬರು ಒಪ್ಪೋದಿಲ್ಲ ಇಲ್ಲಿ. ಅದನ್ನೇ ಬುದ್ಧನಿಗಾಗಿದ್ದು ಅದೇನೇ. ಅದಕ್ಕೆ ಏನು ಮಾಡಿಬಿಟ್ಟ ಅವನು ಬುದ್ಧ, ಅಷ್ಟಾಂಗ ಮಾರ್ಗ ಅಂತ ಇಟ್ಬಿಟ್ಟ. ನಾವು ಈಗ ನಾವು ಒಂದು ಮನೆ ಒಂದು ಕಡೆಗೆ ಹೋಗಬೇಕು, ಇನ್ನೆಲ್ಲೂ ದಾರಿ ಇಲ್ಲ, ಯಾವುದಾದ್ರೂ ಒಂದು ಮಾರ್ಗದಲ್ಲಿ ನೀವು ಬಂದರೆ ಸಾಕು ಅಂತ. ಬರೋದು ಇಂಪಾರ್ಟೆಂಟು, ದಟ್ ಈಸ್ ನಾವು ಕೆಲವ್ರಿಗೆ ನಾವು ಹೇಗೆ ಬರೋಣ ಅಂತ ಕೇಳ್ತಾರೆ. ಅದರಲ್ಲಿ ಇಲ್ಲಿ ಸಮ್ಯಕ್ ಸ್ಮೃತಿ ಅಂದರೆ ಮನವು ಕೆಟ್ಟ ಹಾದಿ ಹಿಡಿದು ಹೋಗದಂತೆ ಎಚ್ಚರಿಕೆಯಿಂದ ನಿರಂತರವಾಗಿ ನೋಡಿಕೊಳ್ಳುವುದು ಎಂದರೆ ಮನವನ್ನು ಶರೀರವನ್ನು ನಿರಂತರ ಎಚ್ಚರಿಕೆಯಿಂದ ಕಾಯ್ದುಕೊಳ್ಳುತ್ತಾ ದುಃಖ ಉಂಟಾಗದ ಪರಿಸ್ಥಿತಿ ಬಾರದಂತೆ ನೋಡಿಕೊಳ್ಳುವುದೇ ಸಮ್ಯಕ್ ಸ್ಮೃತಿ. ಒಟ್ಟಿನಲ್ಲಿ ಟೋಟಲ್ ಈ ಶಾಂತಿ, ನಾವು ಮನುಷ್ಯ ಶಾಂತಿಯಾಗಿರಬೇಕಾದ್ರೆ ಮೊದಲು ನಮ್ಮ ಮನಃಶಾಂತಿ ಇರಬೇಕು. ಅದಕ್ಕೆ ಎಲ್ಲರೂ ಹೇಳೋದು ಮನಃಶಾಂತಿ. ಕೆಲವರು ಮನೆ ಅಲ್ಲಿ ಮನೆಗೆ ಹೆಸರಿಟ್ಬಿಟ್ಟಿರ್ತಾರೆ ಶಾಂತಿ ನಿವಾಸ ಅಂತ, ನೋಡಿದ್ರೆ ಬರೀ ಗದ್ದಲ. ಹೊರಗಡೆ ಬೋರ್ಡಲ್ಲಿ ಮಾತ್ರ ಶಾಂತಿ ನಿವಾಸ, ಒಂದು ಸಿನಿಮಾನು ಬಂದಿತ್ತು ಶಾಂತಿ ನಿವಾಸ ಅಂತ. ಅಂದರೆ ಅದು ಮೇನ್ ಏನು ಅಂದರೆ ಎಲ್ರಿಗೂ ಇಷ್ಟಪಡೋದು ಪಾಪ ಅವ್ರ ಮನೆ ಕಟ್ಟಿದಾಗ ಈ ಮನಸ್ಸಿನಲ್ಲಿ ಈ ಮನೆಯಲ್ಲಿ ಶಾಂತಿ ನೆಲೆಸಿರಲಿಲ್ಲ. ಯಾರಿಗೆ ಅಶಾಂತಿ ಬೇಕಾಗಿರುತ್ತೆ ನೋಡಿ. ಆದರೆ ಯಾಕೆ ಮನಃಶಾಂತಿ ಕದರೋದು ಅಂದರೆ ನಮ್ಮ ರಿಷಟ್ ವರ್ಗಗಳಿಂದ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ, ಈ ಆರು ಅರಿಷಡ್ ವರ್ಗಗಳಿದ್ದೆ ಅಲ್ಲಿರ್ತಕ್ಕಂಥ ಆರು ಚಕ್ರಗಳಲ್ಲಿ 50 ಅಕ್ಷರ ಬೀಜಾಕ್ಷರಗಳನ್ನು ಅಲ್ಲಿ ಸ್ಥಾಪನೆ ಮಾಡಿದರೆ ನಮ್ಮ ಮನಃಶಾಂತಿ ತಿಳಿಯಾಗುತ್ತೆ. ಅಂದರೆ ನಮ್ಮ ಮಾತು, ಕತೆ, ವ್ಯವಹಾರ, ನಡವಳಿಕೆ ಹಾಗೂ ಮಾರ್ಗ, ಈ 5 ಮಾರ್ಗಗಳನ್ನು ಈ ಸಮ್ಯಕ್ ಸ್ಮೃತಿ ಅನ್ನೋದರಲ್ಲಿ ಬುದ್ಧ ನಿಮಗೆ ಚಾಯ್ಸ್ ಈಸ್ ಯುವರ್ಸ್ ಅಂತ ಹೇಳಿಬಿಡ್ತಾನೆ. ಇಷ್ಟನ್ನು ನಾವು ಈ ಒಂದು ಇನ್ನು 8 ಮಾರ್ಗಕ್ಕೆ ನಾವು ಹೋಗೋಣ. 964 ಪಾರ್ಟ್ 48 ಬುದ್ಧಾವತಾರಿಕೆ ಮಂಗಳ ಮಾಡ್ತಾ ಇದ್ದೇನೆ. ನಮಸ್ಕಾರ.